ನನ್ನ ಹೆಸರು ಹಾಲಪ್ಪ ಅಂತ. ನನಗೆ ವೀಜಿಂಗು 30-40 ವರ್ಷದಿಂದ ಇತ್ತು. ಈಗ ಸ್ವಲ್ಪ ಕ್ಲಿಯರ್ ಆಗಿದೆ. ಗತದಿಂದ ಬಂದಮೇಲೆ ಸ್ವಲ್ಪ 50% ವಾಸಿಯಾಗಿದೆ. ಅದು ಗ್ಯಾಸ್ಟ್ರಿಕ್ ಸ್ವಲ್ಪ ಕಂಟ್ರೋಲ್ ಆಗಿದೆ. 1 ಇಯರ್ ಆಯಿತು. 1 ಇಯರ್ ಹತ್ರ ಬಂತು. 8 ಮಂತ್ಸ್ ಆಗಿರ್ಬೇಕು. ಹೌದೌದು. ಮತ್ತು ಈಗ ಇದು ವೀಜಿಂಗ್ ಕಂಟ್ರೋಲ್ ಆಗಿದೆ, ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗಿದೆ. ಆಮೇಲೆ ಸ್ವಲ್ಪ ಸೊಂಟ ನೋವು ಇತ್ತು, ಅದು ಕಡಿಮೆ ಆಗಿದೆ. ಬಟ್ ನಾವು ಇನ್ನೂ ಕಂಪ್ಲೀಟ್ ಆಗಬೇಕು. ಮೇಡಮರಿಗೆ ಧನ್ಯವಾದ ಅರ್ಪಿಸ್ತೀನಿ. ಆಯಿತಾ?